ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ತೆ. ಇವತ್ತು ರಣ ಅನ್ನೋರ್ದು ಹುಟ್ಟು ಹಬ್ಬ ಇದೆಯಂತೆ. ಪಾಪ ಅವರು 4-5 ದಿನ ಮುಂಚೆನೇ DM ಅಲ್ಲಿ ಮೆಸೇಜ್ ಹಾಕ್ಬಿಟ್ಟಿದ್ದಾರೆ. ರಣ ಅವರೇ, ಲಿಖಿತ್ ಗೌಡ ಅವರು, ಅಮ್ಮ ರಣ ಅವ್ರದ್ದು ಹುಟ್ಟು ಹಬ್ಬ ಇದೆ, ವಿಶ್ ಮಾಡಿ ಅಂತೇಳಿ DM ಅಲ್ಲಿ ಮೆಸೇಜ್ ಹಾಕಿದ್ದಾರೆ. ರಣವರೇ ಮತ್ತು ಸುದೀಪ್ ಹಾಡಾಡಿ ಅಂತ ಹಾಕವ್ರೆ. ನನಗೇನು ಅಷ್ಟು ಹಾಡುಗಳೇನು ಈ ನಡುವೆ ತುಂಬ ಕೆಲಸ ಇತ್ತು, ಈ ನಡುವೆ ಮೊಬೈಲು ಜಾಸ್ತಿ ನೋಡೋಕ್ಕಾಗಲಿಲ್ಲ. ಸುದೀಪ್ ಅಣ್ಣವರು ಹಾಡು ಕೇಳಿದ್ದೀರಾ, ಎಷ್ಟು ಬರುತ್ತೋ ಅಷ್ಟು ಹಾಡ್ತೀನಿ. ಲಿಖಿತ್ ಗೌಡ ಅವರು ಹೇಳಿದ್ದಾರೆ, ರಣ ಅವ್ರದ್ದು ಹುಟ್ಟು ಹಬ್ಬ ಇದೆಯಮ್ಮ, ಅವ್ರಿಗೆ ವಿಶ್ ಮಾಡಿ ಸುದೀಪ್ ಅಣ್ಣದೊಂದು ಹಾಡು ಹೇಳಿ ಅಂತೇಳಿ. ಅಪ್ಪ ರಣವರೇ, ಹುಟ್ಟು ಹಬ್ಬದ ಶುಭಾಶಯಗಳು. 100 ಕಾಲ ಆರೋಗ್ಯ ಆಯಸ್ಸು ಕೊಟ್ಟು ಆ ಓಂ ಶಕ್ತಿ ಅಮ್ಮನ ಸದಾ ನಿಮ್ಮ ಬಾಳಲ್ಲಿ ಬೆಳಕಾಗಿರ್ಲಪ್ಪ. ನನ್ನ ಕಡೆಯಿಂದ ಹುಟ್ಟು ಹಬ್ಬದ ಶುಭಾಶಯಗಳು. ನಮ್ಮ ಸುದೀಪ್ ಅಣ್ಣದು ಸ್ವಲ್ಪ ಒಂದು ಲೈನ್ ಹಾಡಾಡ್ತೀನಿ, ಎಲ್ಲರೂ ನೋಡಿ ಖುಷಿ ಪಡಿ. ತುಂಬ ಜನ ಕಾಮೆಂಟ್ ಆಗ್ತಾ ಇದ್ದಾರೆ. ಏನಂತ ಕಾಮೆಂಟ್ ಆಗ್ತಾ ಇದ್ದಾರೆ ಅಂದರೆ, ನೀನು ಈ ಥರ ಇಶ್ ಮಾಡ್ತೀಯಲ್ಲ, ನಿನ್ಗೇನಮ್ಮ ಅದ್ರಾಗ ಲಾಭ ಅಂತ ಆಗ್ತಾ ಇದ್ದಾರೆ. ನನಗೆ ಲಾಭ ಬೇಡ, ನನ್ನ ಕರ್ನಾಟಕ ಜನ ಪ್ರೀತಿ ವಿಶ್ವಾಸ ಸಿಕ್ಕುತ್ತಲ್ವ, ನನಗೆ ಅಷ್ಟೇ ಸಾಕು. ಎಲ್ಲರಿಗೂ ಆ ಭಾಗ್ಯ ಬರಲ್ಲ, ನನ್ನಂಥವಳಿಗೆ ಆ ಭಾಗ್ಯ ಬಂದಿದೆ. ನನಗೆ ಅದಕ್ಕಿಂತ ಇನ್ನೇನು ಬೇಕು? ಹುಟ್ಟಿದಾಗೂ 4 ಜನ ಬೇಕು, ಸತ್ತಾಗೂ 4 ಜನ ಬೇಕು. ಅವ್ರ ಪ್ರೀತಿ ವಿಶ್ವಾಸ, ನನ್ನವರು, ನನ್ನ ಕರ್ನಾಟಕ ಜನ ನನ್ನ ಮೇಲೆ ಅಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರಲ್ಲ, ನನಗೆ ಅಷ್ಟು ಸಾಕು. ನಾವು ಹುಟ್ಟಿದಾಗಿನಿಂದ ದುಡ್ಡು ಬರಲ್ಲ, ಸತ್ತಾಗೂ ನಾವು ಎತ್ಕೊಂಡು ಹೋಗಲ್ಲ. ಯಾವತ್ತೂ ದುಡ್ಡಿಗೆ ಆಸೆ ಪಡಬಾರ್ದು. ನಾವು ಪ್ರೀತಿಯಿಂದ ನಮ್ಮನ್ನು ಯಾರು ನಮ್ಗೆ ಯಾರು ಪ್ರೀತಿ ವಿಶ್ವಾಸ ತೋರಿಸ್ತಾರೋ ಅವ್ರಿಗೆ ನಾವು ಇಷ್ಟಪಡಬೇಕು. ನನಗೆ ಬರ್ತಡೇಗೆ ಇಶ್ ಮಾಡೋದ್ರಿಂದ ದುಡ್ಡು ಕಾಸು ಅದೆಲ್ಲ ನನಗೆ ಬೇಕಾಗಿಲ್ಲ. ಅವ್ರ ಅಮ್ಮ ಅಂತ ನನ್ನ ಪ್ರೀತಿಯಿಂದ ಕರೀತಾರಲ್ಲ, ನನಗಷ್ಟೇ ಸಾಕು. ಅವರು 1,00,000 ಕೊಟ್ಟಷ್ಟು ಭಾಗ್ಯ ಬರುತ್ತೆ ನನಗೆ. ಅಮ್ಮ ನಮ್ಮೂರ್ದೊಂದು ಬರ್ತಡೇ ಇದೆ ಕಾಮೆಂಟ್ ಮಾಡಿ ಅಂತಾರಲ್ಲ, ಅವ್ರು ನನಗೆ ಅಮ್ಮ ಅಂದಮೇಲೆ ನಾನು ಅವರೆಲ್ಲ ನನಗೆ ಮಕ್ಕಳ ಸಮಾನ ಅಲ್ವಾ. ಅದಕ್ಕೆ ನಾನು ಅವ್ರಿಗೆ ಇಶ್ಯೂ ಮಾಡ್ತೀನಿ, ಹಾಡು ಹೇಳ್ತೀನಿ. ಅದು ಯಾರೇನಾನ ತಿಳ್ಕೊಳ್ರಿ, ಅದ್ರಾಗ ನನಗೇನು ಬೇಜಾರಿಲ್ಲ. ಅವ್ರ ಅಮ್ಮ ಅನ್ನೋ ತಕ್ಷಣ ನನಗೆ ನನ್ನ ಮಕ್ಕಳು ಇದ್ದಾರೆ, ನನ್ನ ಮಕ್ಕಳು ಗ್ಯಾಪಿಗೆ ಬರ್ತಾರೆ. ನನ್ನ ಕೈಲಾದ ಮಾತ್ರ ನಾನು ಒಬ್ಬರಿಗೆ ಹೆಲ್ಪ್ ಮಾಡ್ತೀನಿ. ಅಪ್ಪ ರಣವರೇ, ಹುಟ್ಟು ಹಬ್ಬದ ಶುಭಾಶಯಗಳು. ಲಿಖಿತ್ ಗೌಡ ಅನ್ನೋರು DM ಅಲ್ಲಿ ಮೆಸೇಜ್ ಹಾಕಿದ್ರು. ಪಾಪ 4-5 ದಿನ ಮುಂಚೆನೇ ಹಾಕ್ಬಿಟ್ಟಿದ್ದಾರೆ. ನಮ್ಮ ಸುದೀಪ್ ಅಣ್ಣದೊಂದು ಸ್ವಲ್ಪ ಹಾಡಾಡ್ತೀನಿ, ಎಲ್ಲರೂ ನೋಡಿ ಖುಷಿಪಡಿ. ಏನಾಗಲಿ ಮುಂದೆ ಸಾಗು, ನೀ ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಎಲ್ಲರಿಗೂ ಧನ್ಯವಾದ. ಎಲ್ಲರೂ ಖುಷಿಯಾಗಿ ನೋಡಿ.